ಸುಭಾವವರೇ ಒಳಿ ಕೇವಲ ಕಳ್ತಾನೆ ಹೆಸರು ಬಿಟ್ಟವ್ರೆ ಚಪ್ಪಿಸಿ ಬಿಟ್ಟೇನು ಇಲ್ಲ ಹೋರ್ ತಾಯಿ ಕಾಲು ಮುರಿದು ಬಿಟ್ಟೇನು ನಮ್ ಸುಂದರಪ್ಪ ಹೌದು ಕಣ ನಿಂಗೆ ಯಾಕೆ ಬೇಕಾಗಿ ಸುಂದರಪ್ಪ ಈ ಗರ್ಚಾರ ಇನ್ನೇನಿದೆಯೋ ಸಿದ್ದ ಈ ಜನ್ಮಕ್ಕೆ ಸಂಸಾರ ಮುರಿದು ಹೋದ ಮೇಲೆ ಸನ್ಯಾಸಿಯಾಗಿ ದೇಶಾಂತರ ಹೋಗೋದೇ ಗತಿ ಇದೇನೋ ನಿನ್ನ ಅವಾಂತರ ಸಿದ್ದ ನೋಡ್ರವ ನಿಮ್ ಮುದ್ದು ಮಗನ ಅವತಾರವ ಯಾರಿವನು ನನ್ನ ಸುಂದರನೇನೋ ಓ ನಮ್ಮ ನಾನೇ ನಿನ್ನ ಮಗ ಇದೇನೋ ನಿನ್ನ ಅವಸ್ಥೆ ನೋಡ್ಲಾರ್ನಲ್ಲ ಹೊಟ್ಟೆ ಹಿಡ್ದು ಅದಕ್ಕೆ ಕಣ್ಮರಿಯಾಗಿ ಹೋಗೋಣ ಅಂತ ತೀರ್ಮಾನ ಮಾಡಿದ್ದೀನಿ ಆಶೀರ್ವಾದ ಮಾಡಮ್ಮ ಬರ್ತೀರ ಸುಂದರ ನಿಲ್ಲೋ ಹುಟ್ಟಿದಂದಿನಿಂದ ತಾಯಿ ಮುಖ ಹೊರ್ತು ಬೇರೇನು ಕಂಡರಿಯದ ಕಂಗಾಳಿ ನನ್ನ ಬಿಟ್ಟು ಎಲ್ಲಿಗೆ ಹೋಗ್ತೀಯೋ ಹಾಳಾಗಿ ದೂರ ಬಹುದೂರ ಈ ಸಂಸಾರ ಸಾಗರದಿಂದ ದೂರವಾಗಿರತಕ್ಕಂತ ಸನ್ಯಾಸಿಗಳ ಪರ್ವತಕ್ಕಪ್ಪ ನಿನಗೆ ಯಾಕೆ ಹುಟ್ಟಿದ ಈ ದುರ್ ಬುದ್ಧಿ ಮಂಕ ಮುಂದೆ ಇದೆ ನನಗಿಂತ ಆದ್ರೂ ಬುದ್ಧಿ ಅಮ್ಮ ಈ ಮನೆ ನನಗೆ ಏನು ಉಳಿದಿದೆ ನಾನಿಲ್ವೇನೋ ಕಲ್ಗುಂಡದ ಹಾಗೆ ಏನು ಪ್ರಯೋಜನ ನನ್ನ ಆಸೆ ಎಲ್ಲ ನಿರಾಸೆ ಆಯ್ತಲ್ಲಮ್ಮ ಏನು ಮಾಡೋದು 20 ವರ್ಷಗಳಿಂದ ಈ ಮನೆಯಲ್ಲಿ ಮಾಡಿದ ಗುಲಾಮ ಚಾಕರಿಗೆ ತೋರಿಸಿದ ಪ್ರೀತಿ ವಿಶ್ವಾಸಗಳಿಗೆ ಸಲ್ಲಿಸಿದ ಸೇವ ಸತ್ಕಾರಗಳಿಗೆಲ್ಲ ಆ ಹಾಳು ದೇವರು ನಮಗಿಂತ ಫಲ ಕೊಟ್ಟ ಒಳ್ಳೆಯವರಿಗೆ ಕಾಲವಲ್ಲ ಕಣ ಮೋಹನ ಕಾಲವಲ್ಲ ನಿಮ್ಮಿಬ್ಬರಿಗೆ ಏನು ಅನ್ಯಾಯವಾಯ್ತರವ ಈ ಮನೆಯಾಗೆ ಹಿಂಗ್ ಕುಣಿದಾಡ್ತೀರ ಮೊದಲಿನಿಂದ ಪ್ರೀತಿಸಿದ ಚಂದ್ರ ಕೈಬಿಟ್ಟು ಹೋದಳು ನಂಬಿದ ಆಸ್ತಿ ಎಲ್ಲ ಕಂಡೋರ್ ಪಾಲಾಯ್ತು ಕೊನೆಗೆ ನಮ್ಗೆ ಉಳಿದಿದ್ದು ಹಣೆಗೆ ಪಂಗನಾಮ ಕಂಕಣಿಗೆ ಯೋಗದಂಡ ಕೈಗೆ ಚಂಬು ಇದಕ್ಕಿಂತ ಅನ್ಯಾಯ ಇನ್ನೇನಾಗ್ಬೇಕು ಹಂಗಾರೆ ನಮ್ ಸುಂದರವ ನೆಟ್ಟಿರೋನ್ ಕೈ ಹಿಡಿದು ಸುಖವಾಗಿ ಬಾಳೋದು ನಿಮ್ ಕಣ್ಣಿ ಸುಣ್ಣ ಬಡದಂಗ ಆಯ್ತು ಅಯ್ಯೋ ಪಾಪಿ ಹಾಗಲ್ವೋ ನನ್ನ ಮಗನ್ ಸೊಟ್ಟಾಗಿದ್ದಾನೆ ಮಗ ಸೊಟ್ಟಲ್ರವ ಮಗನ್ ಬುದ್ಧಿ ಸೊಟ್ಟೆ ಓಟೆ ಸುಂದರ ಕೇಳೋ ಕೇಳೋ ಸುಂದರ ನಾವಿಬ್ಬರು ಇದೇ ಮನೆಯಲ್ಲಿ ಇದ್ದುಕೊಂಡು ನಮಗಾದ ಅನ್ಯಾಯಕ್ಕೆ ಜಿದ್ದು ತೀರಿಸ್ಕೊಳ್ಳೇಬೇಕು ಹೊಟ್ಟಿಗಿದ್ರಲ್ಲೇ ನಮ್ಮ ಜಿದ್ದು ತೀರಿಸ್ಕೊಳ್ಳೋದು ಯಾಕೋ ನಿಮ್ಮ ಮಾವನ ಜೊತೆಲಿ ಊಟ ಕೂತಿಲ್ಲ ನನ್ನ ಯಾರಮ್ಮ ಕೇಳ್ತಾರೆ ಈ ಮನೆಯಲ್ಲಿ ಮಾವ ಅವಳು ಆ ಹೊಸಬ ಮೂರು ಜನರು ಕಂಟಿ ಪೂರ್ತಿ ತಿಂದು ಸ್ವಲ್ಪ ಎಲೆಡಿಕೆ ಮೇಯ್ತಾ ಕೂತಿದ್ದಾರೆ ಅವರು ಹಾಳಾದ್ರು ಈ ಅವಮಾನಕ್ಕೆ ಸೇಡು ತೀರಿಸ್ಕೊಳ್ಳೋ ಕಾಲ ಬರುತ್ತೆ ನಾನು ಬಡಿಸ್ತಿದ್ದು ಬಾರೋ.